ಯಾರಲ್ಲಿ? ನಮ್ಮ ಅರಮನೆಯ ರಾಜ ನರ್ತಕಿಯರನ್ನು ಆ ಸ್ಥಾನಕ್ಕೆ ಬರಮಾಡಿ. ಕರುಣಾಳು ಕುರುಭೋ ಪರಜೇಶ್ವರ, ಕರುಣಾಳು ಕುರುಭೋ ಪರಜೇಶ್ವರ, ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ, ಕರುಣಾಳು ಕುರುಭೋ ಪರಜೇಶ್ವರ. ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ರಿಪು ಭಯಂಕರ ರೂಪ ಮನೋಹರ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಸೋದರ ಮಾವನ ಹಿತದಿ ಚತುರ, ಕೌರವೇಶ್ವರ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ.
ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಪರಜೇಶ್ವರ ಗುರುವಂಶ ಕುಲ ತಿಲಕ ಮುಕುಟೇಶ್ವರ ಹೀರ ಕರುಣಾಳು ಕುರು ಪರಜೇಶ್ವರ ನೀಲವರ್ಣಧಾರಿ ಈ ಚೆಲುವ ಕೃಷ್ಣ ಹರಿ ನೀಲವರ್ಣಧಾರಿ ಈ ಚೆಲುವ ಕೃಷ್ಣ ಕೊಳಲನಾದದಿ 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 ಜಗದ ಜನರ ಮರುಳುಗೊಳಿಪ ಕೃಷ್ಣ ಮುರಾರಿ ಹರಿ ನಿನಗೆ ಈ ರಾಜನರ್ತಕಿಯರ ಕರಮುಟ್ಟಿ
ಶಿರಸಾಷ್ಟಾಂಗ ನಮನಗಳು ನಮನಗಳು ಮತ್ತೊಮ್ಮೆ ಆಡಿ. ಅಪರಾಧವಾಯಿತು ಪ್ರಭು, ಅಪರಾಧವಾಯಿತು. ಮತ್ತೊಮ್ಮೆ ಆಡಿ. ಭೀಮನಿಗಿವನೇ ಕಡುವೈರಿ ನಮ್ಮ ಅಸ್ತಿನ ಕುಲದೊಡೆಯ ಗದದಾರಿ. ಭೀಮನಿಗಿವನೇ ಕಡುವೈರಿ ನಮ್ಮ ಹಸ್ತಿನ ಕುಲದೊಡೆಯ ಗದದಾರಿ. ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಇವಗಾರು ಸಾಟಿ. ಛಲದಲ್ಲಿ ಬಲದಲ್ಲಿ ಇವಗಾರು ಸಾಟಿ. ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮುಕುಟೇಶ್ವರ ತೀರ ಕರುಣಾಳು ಕುರುಭೂಪ ರಾಜೇಶ್ವರ. ತಗದಿಮಿ ಕಜ್ಜಣ್ಣು ತಾಂದಿಮಿ ಕಜ್ಜಣ್ಣು ತದ್ದಿಮಿ ಕಜ್ಜಣ್ಣು ತಂಗಡ್ದಾಮ್ ತಂಗಡ್ದಾಮ್. ತಗದಿಮಿ ಕಜ್ಜಣ್ಣು ಕದಿಮಿ ಕಜ್ಜಣ್ಣು ತಗದಿಮಿ ಕಜ್ಜಣ್ಣು ತಾಮ್ ತಾಮ್ ತಾ. ತಗದಿಮಿ ಕಜ್ಜಣ್ಣು ತಾಂದಿಮಿ ಕಜ್ಜಣ್ಣು ಕದಿಮಿ ಕಜ್ಜಣ್ಣು ಕದಿಮಿ ಕಜ್ಜಣ್ಣು ಕದಿಮಿ ಕಜ್ಜಣ್ಣು ತಗದಿಮಿ ತಕದಿಮ್ಮೆ ತಕಜಣ ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನ ತಾಮ್ ತಕದಿನ್ನಂ ತಾ. ತಕದಿಮ್ಮೆ ತಕದಿಮ್ಮೆ ತಕಜಣ ತಕಜಣ ತಕದಿಮ್ಮೆ ತಕಜಣ ತಕದಿಮ್ಮೆ ಕಜಣ ತಾಮ್ ದಿಮ್ಮೆ ಕಜಣ ತದಿಮ್ಮೆ ಕಜಣ ಕದಿಮ್ಮೆ ಕಜಣ ಕದಿಮ್ಮೆ ತಕಜಣ ತಕಿಡ್ದಿನ ತಾಮ್ ತಕಿಡ್ದಿನ ತಾಮ್ ತಕಿಡ್ದಿನಂ ತಾ. ಜಂಡ ತಕ ಬಿಂದಕ ಜಣ್ಣ ಕದಿನ್ನದಕ ಜಣ್ಣ ತಕ್ಕಿನ ಜಂ ತರಿತ ತದಂ ತರಿತ ತದಕಿನಕ ತತ್ತಿಂಗಿನ್ನಕಂ ತದಕಿನಕ ತತ್ತಿಂಗಿನ್ನಕಂ ತಕ್ಕಿನ ಜಂ ತರಿತ ತದಂ ತರಿತ ತದಕಿನಕ ತತ್ತಿಂಗಿನ್ನಕಂ ತದಕಿನಕ ತದಕಿನಕ ತದಿಂಗಿನಕ ತದಕಿನಕ ತದಕಿನಕ ತಾ. ತಕದಿಮೆ ತಕದಿಮೆ ತಕ ಜಣ್ಣ ಕದಿಮೆ ತದ್ದಿತ್ತ ಕದಿನ ತಾಮ್ ತಗದಿನ ತಾವ್ ತದಿಮ್ಮೆ ತಜಣ್ಣ ತಕ್ಕಿಟ್ಟ ತದಿಮ್ಮಿ ತಜಣ್ಣು ತಕ್ಕಿಟ್ಟ ತದ್ದಿತ್ತ ತಗದಿನ ತಾವ್ ತಗದಿನ ತಾವ್ ತದಿಮ್ಮೆ ತಜಣ್ಣು ತಕ್ಕಿಟ್ಟ ತದಿಮ್ಮಿ ತಜಣ್ಣು ತಕ್ಕಿಟ್ಟ ತದಗಿಣ್ಣಕು ತದಿಮ್ಮಿ ತಜಣ್ಣು ತಕ್ಕಿಟ್ಟ ತದಗಿಣ್ಣಕು ತದಗಿಣ್ಣ ತದ್ದಿತ್ತ ತಗದಿನ ತಾವ್ ತಗದಿನ ತಾವ್ ತಗದಿನ ತಾವ್ ತಗದಿನ ತಾವ್ ತಗದಿನ ತಾವ್ ತದಿಮ್ಮೆ ತಜಣ್ಣ ತಕ್ಕಿಟ್ಟ ತದಿಮ್ಮಿ ತಜಣ್ಣು ತಕ್ಕಿಟ್ಟ ತದಗಿಣ್ಣಕಂ ತದಿಮ್ಮಿ ತಜಣ್ಣು ತಕ್ಕಿಟ್ಟ ತದಗಿಣ್ಣಕಂ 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 ತಾ. ಕರುನಾಡ ಕುರುಭೂಪ ರಾಜೇಶ್ವರ ಕುರುವಂಶ
ಕುಲ ತಿಲಕ ಮುಕುಟೇಶ್ವರ ಧೀರ ಕರುನಾಡು ಕುರುಭೂಪ ರಾಜೇಶ್ವರ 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 ಯಾರಲ್ಲಿ ನರ್ತಕಿಯರಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಕಳಿಸಿ. ಬೆಳಗಿಗೆ ಕೃಷ್ಣ, ನೀನು ಬಂದ ಸಮಾಚಾರವೇನು? ಭಾವ ದುರ್ಯೋಧನ, ಭೀಷ್ಮ ದ್ರೋಣಾದಿಗಳನ್ನು ನೋಡಿಕೊಂಡು ಹಾಗೆ ನೀನು ಸಮ್ಮತಿಸುವುದಾದರೆ ನಾನು ನಿನಗೊಂದು ವಿಚಾರ ಹೇಳಲೆಂದು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೆ ಏನಾದರೂ ಹೇಳು. ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಇಲ್ಲಿಗೆ ಏತಕ್ಕಾಗಿ ಬರುತ್ತಿದ್ದೆ ಭಾವ? ಶ್ರೀಕೃಷ್ಣ ಪರಮಾತ್ಮರು ಬಂದ ಮುಖ್ಯ ಉದ್ದೇಶ ಏನೆಂಬುದನ್ನು ಸಭೆಗೆ ತಿಳಿಸಬಹುದು. ಅಗತ್ಯವಾಗಿ ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ ಹಾಗೂ ಕೌರವ ಪಕ್ಷಿಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರೇನು. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆ ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುವೆನು. ನೀವು ಹಾಗೇನಾದರೂ ಮಾಡದಿದ್ದರೆ ಮುಂದೆ ನಡೆಯುವ ಅನರ್ಥ ಕಾರ್ಯಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಸಭಾಸದರೇ, ಮಿತ್ರರೇ, ನಾನು ಈಗ ನಿಮ್ಮ ಮುಂದೆ ಇಡುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯರ ರಾಜರುಗಳ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವಂಥದ್ದೆಂಬುದನ್ನು ತಿಳಿಯಿರಿ. ಈ ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರು, ಇಲ್ಲವೇ ಭಯಂಕರ ರಕ್ತಧಾರೆಯಿಂದ ಮಾತೃಮೂರ್ತಿಯನ್ನು ತೊಯಿಸುವಿರು? ಈ ಎರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಯು ಇಂದು ಇಲ್ಲಿ ನಿರ್ಧಾರವಾಗಬೇಕಾಗಿದೆ. ಸಭಾಸದರೇ, ಈ ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದ್ಯೂತ್ಯದಲ್ಲಿ ಪರಾಜಿತರಾದ ಮೇಲೆ ಧರ್ಮಶೀಲರು ಸತ್ಯವಂತರೂ ಆದ ಪಾಂಡವರು ತಮ್ಮ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನವು ಉಳಿದಿದೆ. ಅವರು ನನ್ನೊಡನೆ ನಿಮಗೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ಮುಂದೆ ವಾಗ್ದಾನ ಮಾಡಿದಂತೆ ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಕೇಳಿದಿರ ಈ ಪಾಂಡವರ ಈ ವಿನಯ ವಚನಗಳನ್ನು? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರವವನ್ನು ಮರೆಯಲು ಪಾಂಡುನಂದರು ಸಿದ್ಧರಿರುವರು. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟ ದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪರಣ, ಇಂತಹ ಮಹಾಪಾಪಗಳನ್ನೆಲ್ಲ ಮನ್ನಿಸಿ ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯಕ್ಕಾಗಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದೆ ವಿಚಾರ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಧರಿಸಿ ತೀರ್ಪು ಕೊಡಬೇಕಾಗಿರುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಇದೇ ನನ್ನ ಅಭಿಮತ. ತನಯನ ಬೇಳುವೆ ವಿನಯದಿ ಕೇಳೋ ತರವಲ್ಲ ನಿನಗೆ ಬರಿ ಕೋಪ. ತನಯನ ಬೇಳುವೆ ವಿನಯದಿ ಕೇಳೋ ತರವಲ್ಲ ನಿನಗೆ ಬರಿ ಕೋಪ.
ದ್ವೇಷವ ಮರೆತೋ ಮಮತೆಯ ಗಣೇಶ ದ್ವೇಷವ ಮರೆತೋ ಮಮತೆಯ ಗಣೇಶ ತನಯದೆ ಬೇಡೋರೆ ವಿನಯದಿ ಕೇಳು ಕರವಲ್ಲ ನಿನಗೆ ಪಾಂಡವರಲ್ಲಿ ವೈರವು ಏತಕ್ಕೆ ಪಾಂಡವರಲ್ಲಿ ವೈರವು ಏತಕ್ಕೆ ರಾಜ್ಯವಾನೇತ್ವ ಸೌಮ್ಯದಿ ಬಾಳ ರಾಜವಾನೇತ ಸೌಖ್ಯದಿ ಬಾಳ ತನಯನ ಕೇಳುವೆ ವಿನಯದಿ ಕೇಳು ಕರವಲ್ಲ ನಿನಗೆ ಏ ಬರಿ ಗೋಪ ಏ ಬರಿ ಗೋಪ ಏ ಬರಿ ಗೋಪ ಧೃತರಾಷ್ಟ್ರ ಪ್ರಿಯಪುತ್ರರೇ ಸಭಾಸದರೇ ಶ್ರೀಕೃಷ್ಣನು ನಿರೂಪಿಸಿದ ರಾಜ ಕಾರ್ಯವನ್ನು ನೀವೆಲ್ಲರೂ ಕೇಳಿದಿರಲ್ಲವೇ ನಿಮ್ಮ ಸಲಹೆಗಳನ್ನು ಮನ್ನಿಸಿ ಅದರಂತೆ ನಡೆಯುವಿರೆಂದು ನಾನು ನಂಬಿದ್ದೇನೆ ಶಾಂತಿ ಸಂಧಾನದಿಂದ ಸುಸಮಯವನ್ನು ವ್ಯರ್ಥಗೊಳಿಸುವುದರಿಂದ ಅಮೃತವು ಉಚ್ಚವಾಗುವುದು ಕುಮಾರ ದುರ್ಯೋಧನ ನೀವು ಪಾಂಡವರು ಸಹೋದರಲ್ಲವೇ ಅವರ ಮೇಲೆ ವಿರೋಧ ಬೇಕೆ ದುರಾಭಿಮಾನವನ್ನು ಬಿಟ್ಟು ಅವರಿಗೆ ಸಲ್ಲಬೇಕಾದ ಅರ್ಥ ರಾಜ್ಯವನ್ನು ಕೊಟ್ಟು ಸಂತೋಷದಿಂದ ಬಾಳು ಇದೇ ನನ್ನ ಅಭಿಮತ ಏತಕ್ಕೆ ಹಣ್ಣು ಜಾರಾಳ್ ಬಿಡು ಪಂತ ಏತಕ್ಕೆ ಹಣ್ಣು ಜಾರಾಳ್ ಬಿಡು ಪಂತ ಸಲ್ಲದು ವೈರ ಶೋಧಿಸದಿರು ಚಾಲ ಗುರುಗಳು ಸಲ್ಲದು ವೈರ ಸಾಧಿಸದಿರು ಚಾಲ ಏತಕ್ಕೆ ಹಣ್ಣು ಜಾರಾಳ್ ಬಿಡು ಪಂತ ಗುರುಗಳು ತಿರವಲ್ಲ ವೈಭವ ಆಸ್ತಿನ ವೀರಾಜ ತಿರವಲ್ಲ ವೈಭವ ಆಸ್ತಿನ ವೀರಾಜ ದೊರೊಳ್ಳರ ಬೋದೆಗೆ ಕಿವಿ ಕೊಡದಿರು ಜೋಕೆ ದುರುಳರ ಬೋದೆಗೆ ಕಿವಿ ಕೊಡದಿರು ಜೋಕೆ ಏತಕ್ಕೆ ಹಣ್ಣು ಜಾರೋಳ್ ಬಿಡು ಪಂತ ಸಲ್ಲದು ವೈರ ಸಾಧಿಸದಿರು ಚಾಲ ಸಲ್ಲದು ವೈರ ಸಾಧಿಸದಿರು ಚಾಲ ಏತಕ್ಕೆ ಹಣ್ಣು ಜಾರೋಳ್ ಬಿಡು ಪಂತ ಬಿಡು ಪಂತ ಬಿಡು ಪಂತ ದುರ್ಯೋಧನ ಆಚಾರ್ಯರೇ ಶ್ರೀಕೃಷ್ಣ ಸಂದೇಶವು ಪಿತಾಮಹ ಭೀಷ್ಮನ ಉದ್ದೇಶವು ನನ್ನ ಆದೇಶವು ಒಂದೇ ಆಗಿದೆ ಸಂಧಿಗಾಗಿ ಬಂದವರನ್ನು ಸಮರೋಚಗಳನ್ನಾಗಿ ಮಾಡಬೇಡ ಇದೀಗ ಸಂಧಿಯ ಸಮಯ ಪಾಂಡವರು ಅನ್ಯರೇ ನಿನಗೆ ಸಹೋದರಲ್ಲೇ ಅಲ್ಲವೇ ಈ ರಾಜ್ಯದ ಮೇಲೆ ನಿನಗೆ ಎಷ್ಟು ಅಧಿಕಾರವಿದೆಯೋ ಅಷ್ಟೇ ಅಧಿಕಾರ ಆ ಪಾಂಡವರಿಗೆ ಇದೆ ಕೃಷ್ಣನ ಮಾತಿನಂತೆ ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು ಇದೇ ನನ್ನ ಅಭಿಮತ ದುರ್ಯೋಧನ ಯಾರು ಯಾರು ಮಾತನಾಡುತ್ತಿರುವುದು ಓಹೋ ಚಿಕ್ಕಪ್ಪ ಉದಿರ ನನಗೆ ಉಪದೇಶ ಮಾಡುವುದರಲ್ಲಿ ನೀವು ಒಬ್ಬರು ನಡೆಯಲಿ ನಿಮ್ಮ ಅರಣ್ಯ ರೋದನ ದುರ್ಯೋಧನ ಹೌದು ದುರ್ಯೋಧನ
ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡುವುದು? ಕೆಡುವವರನ್ನು ನೋಡಿದಾಗ ಸದುಪದೇಶ ಮಾಡುವುದು ನಮ್ಮಗಳ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ದುರ್ಯೋಧನ, ಈಗ ನೀನು ಯೌವನ ಮದದಿಂದ ಗರ್ಭಿಸುತ್ತಿರುವೆ. ರಾಜ್ಯ ಮದದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ನನ್ನ ಹಿತೋಪದೇಶವು ನಿನಗೆ ಕೇಳಿಸುವುದಿಲ್ಲ. ಆದರೂ ಹೇಳುವರು ಕೇಳು. ನಿನ್ನ ತಂದೆ ಭೀಷ್ಮ ಪಿತಾಮಹ ಹಾಗೂ ಶ್ರೀಕೃಷ್ಣ ಪರಮಾತ್ಮರು ಹೇಳಿದಷ್ಟು ನಾನು ಹೆಚ್ಚಿಗೆ ಹೇಳಲಾರೆ. ಇದೀಗ ಸಂಧಿಗೆ ಸುಸಮಯ. ಹಠದಿಂದ ಅದನ್ನು ತಿರಸ್ಕರಿಸಬೇಡ. ರಾಜ್ಯವೆಲ್ಲವನ್ನೂ ನೀನೇ ಅನುಭವಿಸು. ನಿನ್ನ ಇಚ್ಛೆಯಿದ್ದಷ್ಟು ಭೂಮಿಯನ್ನಾದರೂ ಕೊಟ್ಟು. ಇದೇ ನನ್ನ ಅಭಿಪ್ರಾಯ. ವಿದುರ, ಈ ನೀತಿಯನ್ನು ಓ ಪಾಂಡವರಿಗೆ ಹೇಳಲೇಕೆ? ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನ ಮೇಲೆ ದೋಷವು ಕಂಡು ಬರುತ್ತಿರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೋ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನನ್ನ ಸ್ವಭಾವಕ್ಕೆ ಸರಿಯಾದ್ದನ್ನು ಹೇಳಿದೆ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಲು ಸುಲಭವಾಗಿಯೇ ಮುಗಿಸಿದೆ. ಆದರೆ ನಿಮ್ಮ ಮರಳು ಮಾತಿಗೆ ಒಡಂಬಡುವ ಬುದ್ಧಿ ನಾನು ಮಾತ್ರ. ಈ ದುರ್ಯೋಧನನಲ್ಲ, ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನದ ಕೊಳಕು ನೀರಲ್ಲ ಕೃಷ್ಣ, ಸ್ವಾಭಿಮಾನದ ಕೊಳಕು ನೀರಲ್ಲ. ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಾಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ನಮ್ಮದು ಸಾಕು ನಿನ್ನ ವಾಕ್ಪಟುತ್ವ. ಏನು ಹೇಳಿದೆ? ಇದನ್ನು ನಾನು ಮೊದಲೇ ಬಲ್ಲೆ. ನಮ್ಮದು ದುರಾಗ್ರಹದ, ದುರಾಂಕಾರದ, ದುಸ್ಸಾವಾಸದ, ದುರಾಶಯದ ದುರಭಿಮಾನವೇ. ಬಹಳ ಚೆನ್ನಾಗಿ ಹೇಳಿದೆ ಕೃಷ್ಣ. ಆಗಲ್ಲ ಕೇಳು ಕೃಷ್ಣ, ಈ ದುರ್ಯೋಧನನನ್ನು ಸಾಧೆ ಬಡಿಬೇಕೆಂದನಲ್ಲವೇ ಓ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಪ್ರಾಣಮಿತ್ರ ಕರ್ಣನನ್ನು ಓದಿಸಬೇಕೆಂದನಲ್ಲವೇ ಓ ನಿನ್ನ ಪೋರ್ತ? ಅದು ದುರಾಂಕಾರ. ಅಭಿಮಾನ್ಯ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಮಾಡಿದರಲ್ಲವೇ ಓ ಪಾಂಡವರು? ಅದು ದುಸ್ಸಾವಾಸ. ನಾವೇ ಸಮರ್ಥರು, ಜಯಶೀಲರು ಎಂಬುದಾಗಿ ಹೆಮ್ಮೆ ಪಡುತ್ತಿರುವರಲ್ಲವೇ ಓ ನಿನ್ನ ಪಾಂಡವರು? ಅದು ದುರಾಶಯ. ದುರ್ಯೋಧನ ದುಶ್ಯಾಸರನ್ನು ಪುಡಿಗೈದು ವರದ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಆರಿಸುವ ಯೋಜನೆ ಮಾಡುತ್ತಿರುವರಲ್ಲವೇ ಓ ನಿನ್ನ ಪಾಂಡವರು? ಅದು ದುರಾಶಯ. ಹೆಚ್ಚಾನು ಕೃಷ್ಣ, ಈ ವಾರೇ ಏನೇ ಹೇಳಿದರು ಈ ಕೌರವನ ನಿರ್ಧಾರವು ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ. ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು. ಅಣ್ಣನ ಮಾತುಗಳೆಲ್ಲವೂ ನನಗೆ ಒಪ್ಪಿತು. ಗುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಜಾಲಂತಹ ವಿದ್ಯದ ಬಿರು ಮಾತುಗಳಿಂದ ಶಾಂತನಾಗುವುದಿಲ್ಲ ಕೃಷ್ಣ, ಶಾಂತನಾಗುವುದಿಲ್ಲ. ಹೇಳಿ ಪಾಂಡವರ ಸ್ನೇಹ ಸಮುದ್ರವನ್ನು ಕಲಕಿ ಬಿಡಬಲ್ಲಿ ಗಂಡುಗಲಿಗಳಾದ ನಾವು ಬಂಡ ಭೀಮನ ರುಂಡವನ್ನು ಚಂಡಾಡಲು ಈ ದುಸಾಸನನು ಸದಾ ಸಿದ್ಧನಾಗಿರುವುದು. ಹೇಳಿ ಅಮರೇ ಸಿದ್ಧ. ಹೇಳಿ ಪಾಂಡವರ ಕೋಡಿ ಬಾಳುವುದು ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ. ಹೇಳಿ ಪಾಂಡವರ ಕೋಡಿ ಬಾಳುವುದು ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ, ಬೇಡ ಬೇಡವೋ ಬೇಸರವೋ. ನಾಡು ದೊರೆಯದು ಕಾಡಿಗೋಗಲಿ ಕೇರಳಾಗದು ರಾಜಗಳು. ನಾಡು ದೊರೆಯದು ಕಾಡಿಗೋಗಲಿ ಕೇರಳಾಗದು ರಾಜಗಳು.
ದುಷ್ಟ ಪಾಂಡವರ ಮಷ್ಟೆ ಮೆರೆಯಿತು ದುಷ್ಟ ಪಾಂಡವರ ಮಷ್ಟೆ ಮೆರೆಯಿತು ಮೆಟ್ಟಿ ಮೆರೆಯುವೆ ದರೆಯೊಳಗೆ ನಾ ಮೆಟ್ಟಿ ಮೆರೆಯುವೆ ದರೆಯೊಳಗೆ ಹೇಳಿ ಪಾಂಡವರ ಕೋಡಿ ಬಾಳುವುದು ಬೇಡವೋ ಬೇಸರವೋ ಬೇಡವೋ ಬೇಸರವೋ ಬೇಸರವೋ ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನ ಮೇಲೆ ಹಾಗೆ ತೀರದೆ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷೆ ಪಡುವ ಈ ವೃದ್ಧರಿಗೆ ಸ್ವಾಭಾವಿಕವಾದದು, ನನ್ನಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಕೂಡ ಇವರಂತೆ ಮಾತನಾಡುವಿಯ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರವಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನು ಬಲಿ ಕೊಡಲು ಯೋಚಿಸಿದ್ಯಾ? ಇದು ನಿನ್ನ ಧರ್ಮವೇ? ಕೃಷ್ಣ, ಕರ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದೂತನಾದೇಕೆ ದಾತನಾರೋ ಹಿತವ ಮರೆತರೆ ನಡತೆ ಫಲಿಸುವುದೇ. ಮುನ್ನ ಬರುವುದು ವೀರ ಸಮರ ಸಮರ. ಕೃಷ್ಣ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ. ಕೃಷ್ಣ, ಕರ್ಣ, ಪಾಂಡು ತನಯರ ಹಿತವನು ಬಯಸಿ. ಕೃಷ್ಣ, ಪಾಂಡು ತನಯರ ಹಿತವನು ಬಯಸಿ. ಪಾಂಡು ತನಯರ ಹಿತವನು ಬಯಸಿ. ಕೃಷ್ಣ, ಪಾಂಡು ತನಯರ ಹಿತವನು ಬಯಸಿ. ಪಾಂಡು ತನಯರ ಹಿತವನು ಬಯಸಿ. ಸಂಧಿಯ ನಾಟಕವ ಹಾಡಲೆಂದು ಬಂದನೇನು. ಕೃಷ್ಣ, ಸಂಧಿಯ ನಾಟಕವ ಹಾಡಲೆಂದು ಬಂದನೇನು. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿನಿ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿನಿ. ಹಠವಂತರು ನಾವು ಕೃಷ್ಣ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿನಿ.
ಹಠವಂತರು ನಾವು ದಿಟವಿದು ತಿಳಿನಿ, ಹಠವಂತರು ನಾವು ದಿಟವಿದು ತಿಳಿನಿ, ದುರದಳು ಪಾತನ ಶಿರವನ್ನು ತರೆಯುವೆ. ಕೃಷ್ಣ ದುರದಳು ಪಾತನ ಶಿರವನ್ನು ತರೆಯುವೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ ವಾಮ ವಲ್ಲಭನೇ. ಕೃಷ್ಣ ಕರ್ಣ, ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲವೇ? ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗೆ ನನ್ನ ತನುಮನ ದನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕಾಗಿ ನಾವು ಎಂದಿಗೂ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಭಲೆ ಭಲೆ ಹೆಂಗಾದಿಪ, ನಿನ್ನಿ ದರ್ಪದ ನುಡಿಗಳಿಂದ ಯಾದವಾಗ್ನೆಯ ಕಂಠ ಬಿಗಿದಂತಾಯಿತು. ಸೈಂಧವ, ಈ ಸಂಧಿಯ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು? ದುರಾತ್ಮರಾದ ದ್ರೋಹಿಗಳ ಮನವ ಮುರುವೆ ನಿಕ್ಷಣ, ಮನವ ಮುರುವೆ ನಿಕ್ಷಣ, ಮನವ ಮುರುವೆ ನಿಕ್ಷಣ. ದುರಾತ್ಮರಾದ ದ್ರೋಹಿಗಳ ಮನವ ಮುರುವೆ ನಿಕ್ಷಣ, ಮನವ ಮುರುವೆ ನಿಕ್ಷಣ, ಮನವ ಮುರುವೆ ನಿಕ್ಷಣ. ಹುಂಡರನ್ನು ಭೇದಿಸಿ ಛಲವ ಜಯಿಸಿ ಬರುವೆನ, ಹುಂಡರನ್ನು ಭೇದಿಸಿ ಛಲವ ಜಯಿಸಿ ಬರುವೆನ. ಮನದಿ ಮೆರೆದ ಅದಮರನ್ನು ಸ್ಥಿರ ಈಕ್ಷಣ, ಮದದಿ ಮೆರವೆ ಅದಮರನ್ನು ಸ್ಥಿರವ ಕಡಿವೆ ನಿಕ್ಷಣ, ಸ್ಥಿರವ ಕಡಿವೆ ನಿಕ್ಷಣ, ಸ್ಥಿರವ ಕಡಿವೆ ನಿಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ದುರ್ಯೋಧನ ಕೃಷ್ಣ, ನನ್ನ ಅಭಿಪ್ರಾಯವನ್ನು ಕೇಳುವೆಯಾ? ದುರ್ಯೋಧನ, ಕೃಷ್ಣನ ಮಾತಿಗೆ ಒಪ್ಪಿ ಸಂಧಿ ಮಾಡಿಕೊಳ್ಳಬೇಡ. ಕೃಷ್ಣ ಆ ಪಾಂಡವರಿಂದ ನನಗೆ ಮಾಡಿದ್ದು ಮೋಸಕ್ಕೆ ನನ್ನ ರಕ್ತವು ಕುದಿಯುತ್ತಿರುವುದು. ಕೃಷ್ಣ, ಗೋಪಿಕಾಂಗಿನಿಯರ ನಂದನವರವಲ್ಲ, ಎಲ್ಲಿ ತಿನ್ನಲು ಬೆಣ್ಣೆ ಮುದ್ದೆಗಳಲ್ಲ. ಕೃಷ್ಣ, ನೀನು ಬಂದು ದಾರಿಯನ್ನು ಹಿಡಿದು ಸುಮ್ಮನೆ ಹೋದರೆ ಒಳ್ಳೆಯದು, ಇಲ್ಲವಾದರೆ ನೀನು ಇಲ್ಲ, ನಿನ್ನ ಪುಳ್ಳಗೋವಿ ಇಲ್ಲ. ಎಚ್ಚರಿಕೆ. ಪಾಂಡವರ ಪುಡಿಗೈದುವೆ, ಪಾದದಲ್ಲಿ ನಾನು ತುಳಿಯುವೆ ದುರುಳ. ಪಾಂಡವರ ಪುಡಿಗೈದುವೆ, ಪಾಂಡವರ ಪುಡಿಗೈದುವೆ, ಪಾದದಲ್ಲಿ ನಾನು ತುಳಿಯುವೆ ದುರುಳ. ಪಾಂಡವರ ಪುಡಿಗೈದುವೆ, ರೋಷದ ಹುಲಿಯಂತೆ ರಣದೊಳಗೆ ಆರ್ಭಟಿಸಿ, ರೋಷದ ಹುಲಿಯಂತೆ ರಣದೊಳಗೆ ಆರ್ಭಟಿಸಿ, ಶತ್ರುಗಳ ಎದ ಮೆಟ್ಟಿ ರುಂಡಗಳ ಕಡಿಯುವೆ, ಶತ್ರುಗಳ ಎದ ಮೆಟ್ಟಿ ರುಂಡಗಳ ಕಡಿಯುವೆ. ಬರಬರದ ಗುಡಿ ಗುಡಿಸಿ ಆರ್ಭಟಿಸಿ ರೋಷದಲ್ಲಿ, ಬರಬರದ ಗುಡಿ ಗುಡಿಸಿ ಆರ್ಭಟಿಸಿ ರೋಷದಲ್ಲಿ. ಪಾಂಡವರ ಪುಡಿಗೈದುವೆ, ಪಾದದಲ್ಲಿ ನಾನು ತುಳಿಯುವೆ ದುರುಳ. ಪಾಂಡವರ ಪುಡಿಗೈದುವೆ. ಕೌರವೇಶ್ವರ, ಈ ದರ್ಪಿತ ವಾಕ್ಯಗಳನ್ನು ನೀನು ಎಷ್ಟು ಹೊತ್ತು ಸಹಿಸಬಲ್ಲೆ?
ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು ಕೇಳು ಸುಯೋಧನ. ಕೃಷ್ಣ, ಭಾರತ ಭೂಮಿ ಸಜೈಸಿ ದುರಾಶ. ಭಾರತ ಭೂಮಿ ಸಜೈಸಿ ದುರಾಶ, ಸಮಾನ ಶೌರ್ಯ ಸಾಹಸತಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ ಭಾವ ದುರ್ಯೋಧನ. ಕರೆಸಿ ಗನಿ ಅನುಜಾತರ, ಕರೆಸಿ ಗನಿ ಅನುಜಾತರ, ಧರೆಯ ನಿಂತು ಜಾತಿ ಪಡೆ ಸುಖಿಯಾಗೋ ವೀರ. ಧರೆಯ ನಿಂತು ಜಾತಿ ಪಡೆ ಸುಖಿಯಾಗೋ ವೀರ. ವೈರವನೆ ನೀಗಿ ಸೈರಣಯ ತಾಳೈ. ವೈರವನೆ ನೀಗಿ ಸೈರಣಯ ತಾಳೈ, ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸೆ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪರೇಗಿ ದರೆಯ ಭಾರತ ಭೂಮಿ ಸಜೈಸಿ ದುರಾಜ. ಅಪಾನ ಶೌರ್ಯ ಸಾಹಸತಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ. ಭಾವ ದುರ್ಯೋಧನ, ಕೃಷ್ಣ, ಈ ನಿನ್ನ ಗುರು ಹಿರಿಯರನ್ನು, ಬಂಧುಗಳನ್ನು, ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ, ಪ್ರೀತಿ, ಮಮತೆ, ಶಾಂತಿಯ ಹೊರತಾಗಿ ಅವರಿಗೆ ಮತ್ತೇನು ಬೇಡ. ಯೋಚಿಸು, ಇದೊಂದು ಅತ್ಯಂತ ಮಹತ್ತರವಾದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದುವೆ. ಶತ್ರುಗಳು ನಿನ್ನನ್ನು ಕ್ಷಮಾಭಿಕ್ಷೆಯನ್ನು ಬೇಡುವರು, ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನರೊಡನೆ ಸಮಾನ ಭಾವದಿಂದ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ನೀನು ದೀಕ್ಷಿತನಾಗು. ಆಗ ಅಪ್ರತಿಮ ವೀರನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ತಮ್ಮ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಈ ಒಂದು ಇಷ್ಟವನ್ನಾದರೂ ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯ ಈ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಭಕ್ತರ ಸಲುವಾಗಿ, ನಿಮ್ಮ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ನಾನು ಇಂದು ನಿನ್ನಲ್ಲಿ ಈ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು? ಯದುಪತಿ, ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸಗೈದದ್ದು ಅಧರ್ಮದ ಕೆಲಸವೇ? ಕೇಳು ವಾಸುದೇವ, ಈ ವಿಸ್ತಾರ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ತಾರೂ ಶಕ್ತರಲ್ಲ. ಪಾಂಡವರು ಪಾಂಡವರು ಪಾಂಡವರು. ಓ ಪಾಂಡವರಿಗೆ ಭಿಕ್ಷಾವೃತ್ತಿಯ ಯೋಗ್ಯವಾದ ಜೀವನ, ಧರ್ಮ ಬೀರುಗಳ ಕೈಯಲ್ಲಿ ಈ ಅಖಂಡ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ, ನನ್ನಿಂದ ಸಾಧ್ಯವಾಗದು. ಯುದ್ಧದ ಭಯವನ್ನು ತೋರುವೆ ಆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ಸ್ಥಿರನ
ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳುವೆಯೋ? ಕೇಳು. ನಿನ್ನ ಅಪರಾಧಗಳು ಅಗಣ್ಯ, ಅಬೋಧ. ರಾಜಸುಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ದ್ಯೂತಕ್ಕೆಳೆದುದನ್ನ ಮರೆತೆಯ? ತುಂಬಿದ ರಾಜಸಭೆಗೆ ಸಹೋದರನ ಪತ್ನಿಯನ್ನು ಸೆಳೆದು ತಂದು ನೀನು ಮಾಡಿದ ಹವ್ಯಾಚ ಅಪರಾಧವು ಅನಂತ ಕಾಲದ ಪ್ರಳಯ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯು ನಿನ್ನನ್ನು ಹಿಂಬಾಲಿಸುವುದೆಂದು ತಿಳಿ. ಧರ್ಮಶೀಲರು ಸತ್ಯವಂತರೂ ಆದ ಆತ್ಮೀಯ ಬಂಧುಗಳಲ್ಲಿ ನೀನು ಜಗನ್ಯವಾದ ರಾಕ್ಷಸಿ ವೃತ್ತಿಯನ್ನೇ ತೋರಿಸಿದೆ. ವಾರಣಾವತದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಶಾನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತುಗಳನ್ನೇ ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು ಸುಯೋಧನ. ಕೃಷ್ಣ, ನೀನಾಗಿಯೇ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಕೊಡದೆ ಹೋದರೆ ಎಲ್ಲವನ್ನೂ ಅವರೇ ಜಯಿಸುವರು. ಎಲ್ಲವನ್ನು ಅವರೇ ಜಯಿಸಲು ಗೋಪಿಕಾಂಗನೇರ ಬೆಣ್ಣೆ ಮುದ್ದೆ ಅಲ್ಲವೋ ಕೃಷ್ಣ? ಹೋಗಲಿ, ಇಂದ್ರ ಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡು, ಅದರಲ್ಲೇ ಸಂತೃಪ್ತರಾಗುವರು. 5 ಗ್ರಾಮಗಳೇಕೆ ಕೃಷ್ಣ? ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಗ್ರಾಮಗಳು ಸಿದ್ಧವಾಗಿವೆ. ಅವರು ಅಲ್ಲಿಗೆ ಹೋಗಲಿ. ಒಬ್ಬೊಬ್ಬರಿಗೆ ಒಂದೊಂದು ಭಿಕ್ಷಾ ಪಾತ್ರೆಯನ್ನು ಪ್ರಸಾದ ಮಾಡುವೆನು. ದುರ್ಯೋಧನ, ನಮ್ಮ ಭೀಮಸೇನನು ಮಹಾವರಟ, ಅವನ ವಾಸಕ್ಕಾದರೂ ಒಂದು ಗ್ರಾಮವನ್ನಾದರೂ ಕೊಡು. ಕೃಷ್ಣ, ಏನು ಹೇಳಿದೆ? ಮತ್ತೊಮ್ಮೆ ಹೇಳು. ನಮ್ಮ ಭೀಮಸೇನನು ಮಹಾವರಟ, ಅವನ ವಾಸಕ್ಕಾದರೂ ಒಂದು ಗ್ರಾಮವನ್ನಾದರೂ ಕೊಡಯ್ಯ ಎಂದೆ. ನಿಮ್ಮ ಭೀಮಸೇನನು ಮಹಾವರ್ಟನೆ, ಅದರಲ್ಲೂ ಇಂದ್ರಪ್ರಸ್ಥ. ಅದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರೂ ಸರಿಯೇ, ಕಟ್ಟ ಕಡೆಗೆ ಕಾಡಿಗಟ್ಟಲೇಬೇಕೆಂದು ಬಾಣ ತೊಟ್ಟು ನಿಂತಿರುವ ಈ ಕೆಚ್ಚದೆ ಕಟ್ಟಾಳು ಕೌರವೇಶ್ವರನನ್ನು ನೋಡಿ ಕೆಣಕಿ ಕೇಕೆ ಹಾಕಿ ನಕ್ಕಿದಳಲ್ಲ, ಓ ನಿನ್ನ ಪೌಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟೆನು ಕೃಷ್ಣ ಈ ಛಲವನ್ನು. ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕದನಕ್ಕೆ ಕೌಲ್ಕೆರೆದು ನಿಂತರೂ ಸರಿಯೇ, ಕಲಿವಂಶದಿಂದ ನಿರ್ಮಿತವಾಗಿರುವ ಈ ಕುರು ಸಾಮ್ರಾಜ್ಯವು ರಕ್ತದ ಮಡಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ಹಸ್ತಿನಾವತಿಯ ಚಕ್ರೇಶ್ವರನಾದ ನಾನು ಈ ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರ ಹರಿಯೇ, ಒಟ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೇಳು ಮುರ ಹರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವ ಬಿಡದೆ ಕಡುದಲ್ಲಿ ಗರ್ಭದೆ ಕೃಷ್ಣ, ಛಲವ ಬಿಡದೆ ಕಡುದಲ್ಲಿ ಛಲವ ಜಯಿಸಿದನ ಮುದದಿ ಮೆರೆವೆನ. ಛಲವ ಜಯಿಸಿದನ ಮುದದಿ ಮೆರೆವೆನ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದ್ದು ನಾವು ಸಾರಿ ಬೇಡವೆ. ಕೊಡುವುದಿಲ್ಲವೋ ರಾಜ್ಯವ. ಪಾಂಡು ನಂದನರು ಎನ್ನೊಡನೆ ಯುದ್ಧವ ಕೃಷ್ಣ. ಪಾಂಡು ನಂದನರು ಎನ್ನೊಡನೆ ಯುದ್ಧವ ನೋಡಿ ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆನ. ನೋಡಿ ಗೆಲ್ಲಲಿ ರಾಜ್ಯ ನೋಡಿ ಕೊಳ್ಳುವೆನ. ಛಲವ ಬಿಡದೆ ಕಡುದಲ್ಲಿ ಗರ್ಭದೆ. ಛಲವ ಬಿಡದೆ ಕಡುದಲ್ಲಿ ಗರ್ಭ. ಛಲವ ಜಯಿಸಿಗನ ಮುದದಿ ಮೆರೆವೆನ. ಛಲವ ಜಯಿಸಿಗನ ಮುದದಿ ಮೆರೆವೆನ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದ್ದು ನಾವು ಸಾರಿ ಬೇಡುವೆ. ಕೊಡುವುದಿಲ್ಲವೋ ರಾಜ್ಯವ. ಜೂತದಲ್ಲಿ ಪಾಂಡವರು ಸೋತು ದಾಸರಾಗಿ ಜೂತದಲ್ಲಿ ಪಾಂಡವರು ಸೋತು ದಾಸರಾಗಿ ಪ್ರೀತಿಯ ನರಿಯದ ಈ ಪರಿ
ರಾಜ ಛಲವ ಜಯಿಸಿ ಗನ ಮುದದೆ ಮೆರವೆನ ಛಲವ ಜಯಿಸಿ ಗನ ಮುದದೆ ಮೆರವೆನ ಕೊಡುವುದಿಲ್ಲವೋ ರಾಜ್ಯವ ಕಡೆಯ ಮತಿದ್ದು ನಾ ಸಾರಿಬೇಳು ಕೊಡುವುದಿಲ್ಲವೋ ರಾಜ್ಯವ ಕೊಡುವುದಿಲ್ಲವೋ ರಾಜ್ಯವ ಕೃಷ್ಣ ದುರ್ಯೋಧನ, ಪಾಂಡವರು ರಾಜ್ಯವನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ, ಪ್ರತಿಕರ ವೀರ ಘೋಷಣೆಯಲ್ಲಿ. ಪಣ ತೊಟ್ಟು ಮಾಡುವೆ ಯುದ್ಧ ಕಡಾಕಡಿ, ಸತ್ತರೆ ಸಾಯುಜ್ಯ, ಬದುಕಿದರೆ ಈ ವೀರ ಸಾಮ್ರಾಜ್ಯ. ಇದೇ ನನ್ನ ಕಡೆಯ ಸಂದೇಶ. ಹೋಗು, ಓ ನಿನ್ನ ಏಡಿ ಪಾಂಡವರಿಗೆ ಹೇಳು, ಸಂಗ್ರಾಮಕ್ಕೆ ಸಲಕರಣೆಗಳನ್ನು ಓಡಿಪಡಿಸುಕೋ ಎಂದು. ಕೌರವೇಶ್ವರ, ಈ ದರ್ಪಿತ ವಾಕ್ಯಗಳನ್ನು ನೀನು ಎಷ್ಟು ಹೊತ್ತು ಸಹಿಸಬಲ್ಲೆ? ಅಣ್ಣ, ಇದು ಕೌರವರ ರಾಜ್ಯಸಭೆಯಲ್ಲ, ಪಾಂಡುನಂದನರ ಮಿತ್ರಕೂಟ. ನಿನ್ನ ಅನ್ನವನ್ನು ತಿಂದ ಪರಿಸುಂದರಾದ ಈ ವೃದ್ಧರು ನಿನ್ನ ನಿಂದನೆಯನ್ನು ಹೇಗೆ ಅನೇಕ ಚಿತ್ರರಾಗಿ ಕೇಳುತ್ತಿರುವರು. ಸಮಯವು ದೊರಕಿದರೆ ಇವರಂತ ದೋಹ ಚಿಂತನೆಗೂ ಹೆದರತಕ್ಕವರಲ್ಲ. ನಡೆ, ನಾವಿನ್ನು ಹೊರಡೋಣ. ನಡೆ ಅಣ್ಣ. ಸರಿಯಾಗಿ ಹೇಳಿದ ಸಹೋದರ. ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ? ನಡೆಯೋ.